ಎಷ್ಟೊಂದು ಪಾತ್ರ ನೀಡುವ ಬದುಕೊಂದು ಧಾರಾವಾಹಿಯೇ, ಈ ನಾಲ್ಕು ಗೋಡೆ ಆಚೆಗೆ ನಿಜವಾದ ಪಾಠ ಶಾಲೆಯೇ. ಎಲ್ಲ ಹಿಂದೆಯೇ ಮರೆಯಾಗಿ ಹೂವು ಕಾದಿದೆ ನನಗಾಗಿ. ಏಕಾಂಗಿ ನಾನು ಏಕಾಂಗಿ, ಏಕಾಂಗಿ ನಾನು ಏಕಾಂಗಿ, ಎಲ್ಲೋ ಆಚೆಗೆ ಮರೆಯಾಗಿ. ಏನೋ ಕಾದಿದೆ ನನಗಾಗಿ. ಬೆಳಕು ಹೌದು, ಇದೇ ದಿನ ನನಗೆ ಗೆಲುವು ಸಿಕ್ಕಿದ್ದು. ಆಗಲೇ ವರ್ಷಗಳೇ ಉರುಳೋಯ್ತಾ? ಬರೆಯಲು ಕುಳಿತಿರುವೆ ಹೊಸ ಹುರುಪಿನಲ್ಲಿ, ಆದರೆ ಮತ್ತದೇ ದಿನಚರಿ ನಾಳೆ ಬೆಳಗಾದರೆ. ಬರೆಯಲು ಕುಳಿತಿರುವೆ ಹೊಸ ಹುರುಪಿನಲ್ಲಿ, ಆದರೆ ಮತ್ತದೇ ದಿನಚರಿ ನಾಳೆ ಬೆಳಗಾದರೆ.
ಗೆಲ್ತಿದ್ದೆ. ಆದರೆ ಈಗ ಸೋಲು, ಬರೀ ಸೋಲು. ಗೆಲುವನ್ನು ತಲೆಗೆಡಿಸ್ಕೋಬೇಡ, ಸೋಲನ್ನು ಮನಸ್ಸಿಗೆ ಹಚ್ಕೋಬೇಡ. ಆ ಮನಸ್ಸೇ ಸೋತೋಗಿದ್ರ ಕನ್ಸು ಕಾಣೋದನ್ನೇ ನಿಲ್ಲಿಸ್ಬಿಡು. ಸತ್ತೇ ಹೋಗ್ಬಿಡ್ತೀನಿ. ಕನ್ಸಿಲ್ದೆ ಬದುಕೋದ? ಬೆಳಕಿಲ್ದಿರೋ ದಾರಿಯಲ್ಲಿ ಬೇಕಾದ್ರೆ ನಡೀತೀನಿ, ಆದರೆ ಕನ್ಸಿಲ್ದಿರೋ ದಾರಿಯಲ್ಲಿ ನಡೆಯೋಕ್ಕಾಗಲ್ಲ. ಓ, ಕನಸುಗಾರ ಅಲ್ವಾ? ಹಾಗಾದರೆ ಕತ್ಲಲ್ಲಿ ಕಾಣೋ ಕನಸುಗಳಿಗೆ ಬೆಳಕು ತೋರಿಸು. ಸೋತೋಗಿರೋ ನಿನ್ನ ಮನಸ್ಸನ್ನ ಸಾಯಕ್ಕೆ ಮುಂಚೆ ಬಡದೆಬ್ಸು. ಸೋಲೋದ್ರ ಜೊತೆಗೆ ಸುಟ್ಟು ಬೂದಿಯಾಗಿದೆ, ಬಡದೆಬ್ಸಿದ್ರು ಹೇಳಲ್ಲ. ಓ, ಬರ್ನಿಂಗ್ ಫೈರ್, ಬೆಂಕಿ ಹತ್ತಿ ಹೊಡಿತಿದೀಯಾ? ಎಲ್ಲಿ? ಮನ್ಸು ಅಂತ ಪಡ್ಕೊಂತಿಲ್ವಾ? ಇಲ್ಲಿ ಆರಿಸೋರು ಯಾರೂ ಇಲ್ಲ, ಉರ್ಸೋರೇ ಎಲ್ಲ. ಬೆಂಕಿನ ಆರಿಸೋದು, ಉರ್ಸೋದು, ಬರೆಯೋದು, ಅಳಿಸೋದು ಎಲ್ಲ ನಂಗೆ ಗೊತ್ತು. ನನ್ನ ಕತೆನ ನಾನೇ ಬರ್ಕೋತೀನಿ. ಬರೀ ಅಳ್ಸಕ್ಕಾಗದೇ ಇರೋ ಥರ ಬರೀ. ನೀನು ಬರೆಯೋ ಪ್ರತಿ ಪದನೂ ಹಳೆಯ ನೆನಪುಗಳಿಂದ ಬಂದಿರೋ ಕವಿತೆ ಆಗಬಾರ್ದು, ಹೊಸ ಚರಿತ್ರೆ ಸೃಷ್ಟಿಸೋಕೆ ಮುನ್ನುಡಿ ಆಗಬೇಕು. ನಿನ್ನೆಯ ಬಗ್ಗೆ ಬರಿಬೇಡ, ನಾಳೆ ಬಗ್ಗೆ ಬರಿ. ನಾಳೆನೇ ಅವನು ಕಂಡಿದ್ದಾನೆ. ನಾಳೆ ಬಗ್ಗೆ ಚಿಂತೆ ಮಾಡಿ ಬರೆಯೋದಕ್ಕಿಂತ ನಿನ್ನೆ ಬಗ್ಗೆ ನೆನಪಿಸ್ಕೊಂಡು ಬರೆಯೋದು ಒಳ್ಳೆಯದು. ನೆನಪು ಒಳ್ಳೆಯದೇ, ಆದರೆ ಇರೋ ನೆನಪುಗಳೆಲ್ಲ ಕಹಿಯಾಗಿದ್ರೆ ಒಳ್ಳೆಯದಲ್ಲ. ಆಗಲೇ ಏನಂದೆ? ನಾಳೆ ಬಗ್ಗೆ ಚಿಂತೆ ಮಾಡಿ ಬರಿತೀಯ. ನಾಳೆ ಬಗ್ಗೆ ಚಿಂತೆ ಮಾಡಬೇಡ. ಹಾಗಂತ ನಾಳೆ ಬಗ್ಗೆ ಕನಸು ಕಾಣೋದನ್ನು ಯಾವತ್ತೂ ನಿಲ್ಲಿಸ್ಬೇಡ. ನಾಳೆನ ಕಂಡವ್ರು ಯಾರೂ ಇಲ್ಲ ನಿಜ, ಆದರೆ ನಾಳೆಯ ಬಗ್ಗೆ ಕನಸು ಕಂಡು ಗೆದ್ದಿರೋರು ತುಂಬ ಜನ ಇದ್ದಾರೆ. ನಿಜ, ನೀನು ಹೇಳ್ತಿರೋದೇ ನಿಜ. ನಿನ್ನೆಗಳನ್ನ ಮರಿತೀನಿ, ಅಲ್ಲಲ್ಲ, ನಿನ್ನೆಯ ಕಹಿ ನೆನಪುಗಳನ್ನ ಮರಿತೀನಿ. ನಾಳೆಯ ಕನಸಿನಲ್ಲಿ ಇವತ್ತು ಬದುಕ್ತೀನಿ. ನನ್ನ ಕಥೆನ ನಾನೇ ಬರಿತೀನಿ. ಬರೆಯೋ ಕಥೆಗಳೆಲ್ಲ ದಂತಕಥೆ ಆಗಲ್ಲ, ನೆನಪಿರಲಿ. ನಾನು ಬರೆಯೋ ಕಥೆ ದಂತಕಥೆ ಆಗದಿದ್ರೂ ಪರವಾಗಿಲ್ಲ, ನನ್ನ ಸ್ವಂತ ಕಥೆ ಆಗಿರಬೇಕು. ಹಾಗಾದರೆ ಬೆಂಕಿ ಆರೋಯ್ತಾ? ಬೆಂಕಿನ ಆರಿಸ್ಬೋದು, ಆದರೆ ಇದು ಬೆಂಕಿ ಅಲ್ಲ, ಜ್ವಾಲಾಮುಖಿ. ಆರು ಹೋಗಲ್ಲ, ಆರ್ಭಟ ಮಾಡುತ್ತೆ. ಆರ್ಭಟಿಸ್ತೀನಿ, ಮುನ್ನುಗ್ಗಿ ಆರ್ಭಟಿಸ್ತೀನಿ. ಮುನ್ನುಗ್ಗುವೆ ಕತ್ತಲಿಂದ ಬೆಳಕಿನೆಡೆಗೆ. ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ನಾನೇ ಹಾಕಿಕೊಂಡ ಚೌಕಟ್ಟಿನಿಂದ ಹೊರಬಂದು ಕನಸುಗಳನ್ನು ಸಾಗಿಸುವುದರೆಡೆಗೆ ಮುನ್ನುಗ್ಗಿ.